20 ಮರಿ. ಹಾಯ್ ಟಗರ್ ಹಾಯ್ ಏನಾಯ್ತು. ಇದು ನಮ್ಮ ಬಾಸ್ ಇವರು. ಇಲ್ಲಿ ಏನದಾರಲ್ಲ ಟಗರಿನ ರಾಜ. ಸಣ್ಣ ಮರಿ ಅನ್ಸಾಯ್ತು, ದೊಡ್ಡ ಮರಿನ ದೊಡ್ಡ ಇದನ್ನೈತ್ಲ ಹುಲಿನ ಅನ್ಸೋದು. ಬಚ್ಚ ಐತೆ ಕರೆ ತಾಕತ್ತೈತಿ. 70 ಮರಿ ಅದಾವ ಫ್ರೆಂಡ್ಸ. ಎಲ್ಲ ಒಂದು ತೊಡೆ ಈಚೆ ಕಡೆ ಸೈಡ್ ಏನದಾವಲ್ಲ 30 ಮರಿ ಕೊಟ್ಟವು. ಈಗ ಆ ಕಡೆ ಈ ಕಡೆ ಮಿಕ್ಸ್ ಆಕಾವು. ಬಡ್ಡಾಗಿ ಏನತ್ಲ ಪಾರ ಅದ ಒಂದು ಬರ್ತಾವೆ. ಹೊಸ ಶೆಡ್ ಮಾಡಿದಂಗೆ ವಿಡಿಯೋ ಮಾಡಿನ, ಆದ್ರೆ ಮರಿಗಳು ಹಾಕಿದ್ದು ವಿಡಿಯೋ ಮಾಡಿರ್ಕಿಲ್ಲ. ಇವು 6 ತಿಂಗಳು ಮರಿ ಅದಾವೆ ನೋಡ್ರಿ ಫ್ರೆಂಡ್ಸ. 6 ತಿಂಗಳು ಮರಿ 10 ಸಾವಿರದಂಗೆ ಮಾರ್ಯವು. ಇದ್ರಾಗ ಒಂದು 30 ಮರಿ ಮಾರ್ಯವು. ಟೋಟಲ್ 70 ಮರಿ ಅದಾವೆ. ಭಾಳ ದಿನ ಆಯ್ತು ವಿಡಿಯೋ ಮಾಡಿಲ್ಲ, ಇವತ್ತು ಮಾಡ್ಬೇಕನ್ನಿಸ್ತು. ಕಮೆಂಟ್ ಮಾಡಿರಿ, ಜಾಸ್ತಿ ಕಮೆಂಟ ಲೈಕ್ ಮಾಡಿರಿ ಅಂದ್ರೆ ಡೈಲಿ ಒಂದೊಂದು ವಿಡಿಯೋ ಮಾಡ್ತೀನಿ. ಗೊಂಜಾಳ ಕಾಳು ಹಾಕ್ಯವು. ಒಟ್ಟು ಇದ್ರ ದ್ರಾಕ್ಷಿ ಐತೆ ಬಡ್ಡ್ಯಾಗ, ಅದ್ರಾಗ ಮಿಕ್ಸ್ ಮಾಡಿಬಿಟ್ಟು ಅದನ್ನು ತಿಂತಾವೆ. ಮಾಡ್ಬೋದು. ಇಲ್ಲಿ ಶೆಡ್ ಭಾಳ ದೊಡ್ಡದು ಮಾಡಿಬಿಟ್ಟು ಶೆಡ್ ಮಿತಿ ಮೀರಿ. ಮತ್ತು ಅಪ್ಡೇಟ್ ಐತೀನಿ, ಮತ್ತು ಹೊಸದೊಂದು ಮಾಡೋದು ಶೆಡ್ ಫ್ರೆಂಡ್ಸ. ಇದಲ್ದ ಇದೊಂದು 200 ಮರಿ ಹಿಡಿದು ಶೆಡ್ ಐತಿದ. ಜಾಸ್ತಿನೇ ಹಿಡಿತೈತೆ. ನಾವು ಒಂದು 200 ಮಾಡೇವು ಅಂದಾಜು. ಇದ್ರ ಬಗ್ಗೆ ಒಂದೆಲ್ಲ ಸ್ಪೆಷಲ್ ವಿಡಿಯೋ ಮಾಡೋ. ನೀವು ಟಾನಿಕ್ ಔಷಧ ಜಾಸ್ತಿ ಕಮೆಂಟ ಲೈಕ್ ಬಂದ್ರೆ ಗ್ಯಾರಂಟಿ ವಿಡಿಯೋ ಸ್ಟಾರ್ಟ. ಮಾತ್ರ ನಾಳಿಂದ ಶೇರ್ ಮಾಡ್ರಿ ಆದಷ್ಟು. ಇಲ್ಲ ಎಂಡ್ವರೆಗೆ ಹೋಗಾಕಿದೆ. ಇಲ್ಲಿ ಆಗೋದು ನೋಡಿ ಫ್ರೆಂಡ್ಸ್. ಇದು ಏನು ಉದ್ದತ್ಲೆ ಅದ, ದೊಡ್ಡ ಶೆಡ್ ಆಗೋದು ಇದೊಂದು ಉದ್ದ. ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಮತ್ತು ಹೆಚ್ಚಿನ ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ. ಒಟ್ಟು ಜಾಸ್ತಿ ಕಮೆಂಟ್ ಮಾಡಿರಿ. ಇಲ್ಲೈತೆ ನೋಡಿ ನಮ್ಮ ಹುಲಿಯ ಎಲ್ಲ ಮರಿಗಳ್ಕಿಂತ ದೊಡ್ಡ ಮರಿ. 50 kg ಐತೆ ಒಂದೇ ಮರಿ. 50 kg. ಅದ್ರ ಬಗ್ಗೆ ಸ್ಪೆಷಲ್ ವಿಡಿಯೋ ಮಾಡೋದೈತೆ ಒಂದು. ಕಮೆಂಟ್ ಮಾಡಿರಿ. ಅದಕ್ಕೆ ಹೆಸರು ಏನು ಇಡಬೇಕು ಅನ್ನೋದು ಯಾರು ಕಮೆಂಟ್ ಮಾಡಿರಿ. ಅದಕ್ಕೆ ಹೆಸರು ಇಡೋಣ. ಅದಕ್ಕೊಂದು ಹೊಸ ನಾಮಕರಣ ಮಾಡೋಣ. ಹುಲಿ ಅಂತ ನಾವು. ಅದ್ರ ನೀವೊಂದು ಹೆಸರು ಕೊಡ್ರಿ. ಅದಕ್ಕೊಂದು ಹೆಸರು ಕೊಟ್ಟೆ. ಅದ್ರ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡೋಣ.